ಸ್ಪೋರ್ಟ್ ಮಾಡಬೇಕು ಯಾವಾಗ ಮೌನವಾಗಿರಬೇಕು ಎಲ್ಲ ನಾವು 30 ವರ್ಷ ನಮ್ಮ ಅನುಭವದ ಮೇಲೆ ನಾವು ಗಾಡಿ ಹಿಡಿತೀವಿ ರೀ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ ಸಚಿವರು ನಮ್ಮ ಗಮನಕ್ಕೆ ಬಂದಿರಬಹುದು ಕಾರ್ಜೋಳ ಅವರು ಹೇಳ್ತಾರೆ ಎಲ್ಲ ಶಾಸಕರು ನಮ್ಮ ಸಪೋರ್ಟ್ ಮಾಡಿದ್ರು ಒಬ್ಬರಿಂದ ನಮಗೆ ಗೊಂದಲ ಆಯಿತು ಅಂತ ಹೇಳ್ತಾರೆ ಜೊತೆಗೆ ಸಚಿವ ಇನ್ನೊಬ್ಬರು ನಮ್ಮ ವಿಸೋಮಣ್ಣ ಅವರು ನಾನು ಅದನ್ನು ಖಂಡಿಸ್ತೇನೆ ಹೇಳುವಂತ ಹೇಳಿಕೆ ಅಂತ ನಮ್ಮ ಗಮನಕ್ಕೆ ಬಂದಿದೆಯಾ ನೋಡ್ರಿ ಅವರವರ ವೈಯಕ್ತಿಕ ಅಭಿಪ್ರಾಯ ಇರ್ತದೆ ಸಚಿವರು ಹೌದು ಒಬ್ಬರೇ ಗಲಾಟೆ ಮಾಡಿದ್ರು ಯಾರೂ ಮಾಡಿರಲಿಲ್ಲ ಅವರು ಯಾರು ಅನ್ನೋದು ಮುಖ್ಯಮಂತ್ರಿಗಳಿಗೆ ಗೊತ್ತಿತ್ತು ಗಲಾಟೆ ಉಳಿಕಿದ ಶಾಸಕರು ಅಭಿವೃದ್ಧಿ ಸಲಾಗಿ ಮಾತಾಡಿದ್ರು ಒಬ್ಬರು ಸುಮ್ಮ ಸುಮ್ಮನೆ ಎದ್ದು ತಮ್ಮ ನಿಷ್ಠೆಯಿಂದ ಮುಖ್ಯಮಂತ್ರಿಗೆ ತೋರಿಸಲಾಗಿ ಗಲಾಟೆ ಮಾಡಿದ್ರು ಉಳಿದ ಎಲ್ಲ ಶಾಸಕರು ಶಿಸ್ತಿನಿಂದ ತಮ್ಮ ಭಾವನೆ ಹೇಳಿದ್ರು ಕಾರ್ಜೋಳ ಅವರು ಹೇಳಿದ್ದು ಸತ್ಯ ಇದೆ ಒಬ್ಬರೇ ಶಾಸಕರು ಅವರು ನಿಮಗೆ ಮೇಲೆ ಮೇಲೆ ಏನು ಕೊಡ್ತಾರಲ್ಲ ಹದ್ಯಾಗ ಬಿದ್ದಾಗ ಅವರು ಕಾರ್ಜೋಳ ಸತ್ಯ ಐತಿ ಒಬ್ಬರೇ ಶಾಸಕರು ಇಲ್ಕಂದ್ರೆ ಇಬ್ಬರು ಆಗ್ತಿದ್ರು ಇಬ್ಬರು ಆಗಿಲ್ಲ ಅಂದ್ರೆ ಕಾರ್ಜೋಳ ಅವರು ಅವ್ರನ್ನ ಗುರಿ ಇಟ್ಟು ಹೊಡೆದಾರೆ ನನ್ನಲ್ಲ ನೀವು ತುಂಬಾ ಬರೀ ಮಾತಾಡಿದ್ರೆ ನಾವು ಬಹಳ ನೇರವಾಗಿ ಬಂದು ಕೇಳ್ತೇವೆ ಯಾಕಂದ್ರೆ ನೀವು ಬಹಳ ಕೂಲ್ ಆಗಿ ಮಾತಾಡ್ತಾ ಇದ್ದೀರಿ ಸರ್ ನೀವು ಹಿಂದೆ ಕೇಂದ್ರ ಸರ್ಕಾರ ಅನುದಾನವನ್ನು ಕೊಡದೇ ಇರುವಂತ ಸಮಯದಲ್ಲಿ ಯಡಿಯೂರಪ್ಪ ಅವರ ಪರವಾಗಿ ಮಾತಾಡಿದ್ರಿ ಸರ್ಕಾರ ಹಣವನ್ನು ಕೊಡಬೇಕು ಅಂತ ಅಭಿವೃದ್ಧಿ ವಿಚಾರ ಬಂದಾಗ ನಾನು ಮುಂದುವರಿಸ್ತೇನೆ ಈಗ ಏಕಾಏಕಿ ಯತ್ನಾಳ್ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ ಚರ್ಚೆ ಆಗ್ತಾ ಇದೆ ಸರ್ ಇದಕ್ಕೊಂದು ಸ್ಪಷ್ಟನೆ ಕೊಡಬಹುದಾ ಸ್ಪಷ್ಟನೆ ನಾನು ಮಂತ್ರಿ ಸಲಗ ಯಾರು ಕೈಕಾಲು ಹಿಡಿದಿಲ್ಲ ನಾನು ಯಡಿಯೂರಪ್ಪನವರ ಮನೆಗೆ ಎಂದೂ ಮಂತ್ರಿ ಸಲಗ ಹೋಗಿಲ್ಲ ಕೇಂದ್ರ ಅಭಿವೃದ್ಧಿಗೆ ಹಣ ಕೊಡಬೇಕು ಪ್ರವಾಹ ಪೀಡಿತರಿಗೆ ನಾನು ಜನರ ಭಾವನೆಗಳನ್ನು ಹೇಳುವಂಥದ್ದು ಮಾಡಿದ್ದೀನಿ ಅನ್ಯಾಯ ಆದಾಗ ನಾನು ಧ್ವನಿ ಎತ್ತವನೆ ಅದಕ್ಕೂ ಅಂಜು ಮಗ ಅಲ್ಲ ನಾನು ಉತ್ತರ ಕರ್ನಾಟಕದವ ಬಿಜಾಪುರದವ ನನ್ನ ರಾಜಕೀಯ ಜೀವನ 30 ವರ್ಷ ಆಯ್ತು ನಾನು 5 ಸಲ ಆರಿಸಿ ಬಂದಿದ್ದೀನಿ 3 ಸಲ ಸೋತಿದ್ದೀನಿ ಜನಪರ ಧ್ವನಿ ನನ್ನ ಯಾರೂ ಅಳಗಲಾರಿಸೋಕ್ಕಾಗೋದಿಲ್ಲ ಮತ್ತು ಎಂದೂ ನಾನು ಕ್ಷಮೆ ಯಾಚಿಸಿದ್ದೇನೆ ನಾನು ಹಾಗೆ ಹೇಳಿದ್ದಿಲ್ಲ ಮಾಧ್ಯಮಗಳೇ ತಿರುಚಿದ್ದಾವೆ ಅನ್ನೋ ಡೈಲಾಗ್ ಹೊಡೆದಿಲ್ಲ ಇಡೀ 20-30 ವರ್ಷದಾಗ ಹೇಳಿನ ಅಂದ್ರೆ ಹೇಳಿನೇ ಇಲ್ಲ ಅಂದ್ರೆ ಇಲ್ಲ ನಿಮಗೆ ಯಾವುದೇ ಸರ್ಕಾರಕ್ಕೆ ಇನ್ಫ್ಲೂಸ್ ತರಬೇಕು ಅಂತ ಉದ್ದೇಶ ಇಲ್ಲ ಅಭಿವೃದ್ಧಿಗೋಸ್ಕರ ಮಾತಾಡ್ತೀನಿ ಅಭಿವೃದ್ಧಿ ಸಲಕ್ಕೆ ಮಾತಾಡಬೇಕಾಗ್ತದೆ ನಾನು ಜನಪ್ರತಿನಿಧಿ ಜನರ ಸಲಕ್ಕೆ ಮಾತಾಡೋದು ನನ್ನ ಧರ್ಮ ನನ್ನ ಕರ್ತವ್ಯ ಉತ್ತರ ಕರ್ನಾಟಕ ನೀರಾವರಿ ಬಗ್ಗೆ ನಾನು ಮಾತಾಡ್ತೀನಿ ಅದರಲ್ಲಿ ಏನು ತಪ್ಪಿಲ್ಲ ಅದು ಪಕ್ಷ ವಿರೋಧಿ ಆಗೋದಿಲ್ಲ ಅದು ಜನಪರವಾದಂಥ ನನ್ನ ಧ್ವನಿಯನ್ನು ವಿಧಾನಸಭೆಯಲ್ಲೂ ನಾನು ಮಾತಾಡಿದೆ ಶುದ್ಧ ಕುಡಿನೀರಿನ ಘಟಕ ಅನ್ಯಾಯ ಆದಾಗೂ ನಾನು ಮೊನ್ನೆ ವಿಧಾನಸಭೆಯಲ್ಲಿ ಮಾತಾಡಿದೆ ಅವತ್ತು ಮುಖ್ಯಮಂತ್ರಿಗಳು ಜಂಟಿ ಸಮಿತಿ ಮಾಡಿದ್ರು ನಾನು ಸರ್ಕಾರನಾಗಿದ್ದು ಸರ್ಕಾರ ತಪ್ಪು ಮಾಡಿದಾಗೂ ಕೋವಿಡ್ ವಿಚಾರದಲ್ಲಿ ಇವತ್ತೇನು ಖಾಸಗಿ ಆಸ್ಪತ್ರೆಗಳ ಬಗ್ಗೆನೂ ನಾನು ಮಾತಾಡಿದೆ ನಾನೇ ಸ್ವತಃ ಮಣಿಪಾಲದಲ್ಲಿ 3,80,000 ಕೊಟ್ಟು ನಾನು ಟ್ರೀಟ್ಮೆಂಟ್ ಮಾಡಿದೆ ಸಾಮಾನ್ಯ ಜನರ ಪಾಡೇನು ಕುಟುಂಬ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಏನು ಮಾಡ್ತಾ ಇದ್ದ ಪ್ರಶ್ನೆ ಮಾಡಿದ್ರು ತಪ್ಪೇನು ರೀ ಇದಂಗೆ ಪಕ್ಷ ವಿರೋಧಿ ಆಗ್ತದ ಈಗಿನ ಶಿಕ್ಷಣ ಬಗ್ಗೆ ಕೇಳಿದ್ರು ಇವರು ನಾ ಹೇಳಿದೆ ಒಂದು ವರ್ಷದ ಪೂರ್ತಿ ಫೀ ತಗೋದು ನಾನು ಶಿಕ್ಷಣ ಸಂಸ್ಥೆ ಅದಾವ ನಾನು ನಾ 7-8 ನನ್ನ ಸಂಸ್ಥೆಯೊಳಗೆ 4-5,000 ಮಕ್ಕಳು ಕಲಿತಾರೆ ನೀವು 2 ತಿಂಗಳದಕ್ಕೆ ಎಷ್ಟಾಗ್ತದೆ ಅಷ್ಟನ್ನು ನೀವು ಕಲೆಕ್ಟ್ ಮಾಡಿ ಉಳಿಕೆ ಸ್ವಲ್ಪ ಖಾಸಗಿ ಸಂಸ್ಥೆಗಳು ಸ್ವಲ್ಪ ಅನುದಾನ ಕೊಡಬೇಕು ಇಂಥ ಪರಿಸ್ಥಿತಿಯಲ್ಲಿ ಸರಿ ನೀವು ಹೇಳ್ತಾ ಅಭಿವೃದ್ಧಿ ಬಗ್ಗೆ ಕರೆಕ್ಟ್ ಸೋಮಣ್ಣವ್ರು ಮತ್ತೆ ನಿಮ್ಮ ಮಾತನ್ನು ಖಂಡಿಸ್ತೇನೆ ಅಂತ ಯಾಕೆ ಹೇಳ್ತಾರೆ ಸಾರ್ವಜನಿಕವಾಗಿ ಪಾಪ ನೋಡ್ರಿ ಅಲ್ಲಿ ಯಾರು ಖಂಡಿಸಲ್ಲ ನಾ ಮಾತಾಡಾಗ ಎಲ್ಲರೂ ನನ್ನದಕ್ಕೆ ಒಬ್ಬರೇ ಒಬ್ಬರು ಶಾಸಕರು ಏನಂದ್ರಲ್ಲ ಅವ್ರು ಒಬ್ಬರೇ ಗಲಾಟೆ ಮಾಡಿದ್ ಬಿಟ್ರೆ ಎಲ್ಲರೂ ನನ್ನ ಸಹಮತ ಕೊಟ್ಟಾರಂಗ ಏನೋ ಪ್ರತಿಭಟನೆ ಮಾಡಿದ್ರೆ ಸಹಮತ ಅಲ್ಲ ನನ್ನ ಜೊತೆ ಯಾರು ಅಂದಂಗೆ ಇಲ್ಲ ಪಾಪ ಅವರು ಅತಿ ನಿಷ್ಠೆ ತೋರಿಸ್ಬೇಕು ಪಟಕ್ಕನೆ ಮಂತ್ರಿ ಆಗಬೇಕು ಉಪಮುಖ್ಯಮಂತ್ರಿ ಏನೇನು ಆಸೆ ಇಟ್ಕೊಂಡಿರ್ತಾರ ನಾ ಅಂತವಲ್ಲ ಸರ್ ಗೋವಿಂದ ಕಾರಜೋಳ ಅವರು ಹೆಸರು ಹೇಳಲ್ಲ ಗೋವಿಂದ ಕಾರಜೋಳ ಅವರು ಹೆಸರು ಹೇಳಲ್ಲ ಈ ನಾಯಕ ಹೆಸರು ಹೇಳಿ ಯಾರು ಆರೋಪ ಮಾಡ್ಯಾರ ಉಪಮುಖ್ಯಮಂತ್ರಿಗಳು ಅವ್ರಿಗೆ ಹೆಸರು ಹೇಳೋಷ್ಟು ಧೈರ್ಯ ಇಲ್ಲ ಅಂದಮೇಲೆ ನಾವು ಒಬ್ಬ ಸಾಮಾನ್ಯ ಶಾಸಕ ಸದಾನಂದ ಗೌಡರ ಮಂದಿ ಹೇಳ್ಯಾರ ನಾನು ನಾ ಸಾಮಾನ್ಯ ಶಾಸಕನಾಗಿ ನಾ ಅಟ್ಟೆ ಹೇಳ್ಬೋದು ನೀವು ಭಾಳ ಎಲ್ಲವನ್ನು ಓಪನ್ ಆಗಿ ಹೇಳ್ತೀರಿ ಸರ್ ಮೊನ್ನೆ ನೀವು ಮಾತಾಡಿದಾಗ ಯಡಿಯೂರಪ್ಪ ಅವ್ರಿಗೆ ಬೇಸರ ಆಯ್ತಾ ಯಾವ್ದು ಮೊನ್ನೆ ಸಭೆಯಲ್ಲಿ ಮಾತಾಡಿದ್ರು ಅದು ಏನಾಯ್ತು ಅಲ್ಲಿ ವಿಡಿಯೋ ಇರಲಿಲ್ಲ ಆಡಿಯೋ ಇರಲಿಲ್ಲ ಅಲ್ಲಲ್ಲ ಯಾಕಂದ್ರೆ
ಗೋವಿಂದ ಕಾರಜೋಳರು ನಮ್ಮ ಹಿರಿಯ ನಾಯಕರದಾರೆ ಮತ್ತೆ ಶಿಸ್ತು ಸಮಿತಿಗೆ ಶಿಫಾರಸ್ ಮಾಡಿದೀವಿ ಅಂತಾರೆ ಅಧ್ಯಕ್ಷರು ಯಾಕೆ ಅದು ಪಾಪ ಮಾಡಿಲ್ಲ ಸುಮ್ಮನೆ ನೀವು ಮಾಧ್ಯಮದವರು ಹೊಡಿತೀರಿ ನಮ್ಗೆ ಏನು ಮಾಡೋದು ನಿಮಗೆ ಮಾಧ್ಯಮದವ್ರಿಗೆ ಎಲ್ಲಿದೋ ಒಂದು ಸಂದೇಶ ಬರ್ತದೆ ನಿಮ್ಮ ಬಾಸುಗಳಿಗೆ ನಿಮ್ಮ ಚಾನೆಲ್ ಬಾಸುಗಳಿಗೆ ನೋಡಿ ಸರ್ ಯತ್ನಾಳದ ಬಹಳ ಹೈಲೈಟ್ ಮಾಡ್ತಾ ಇದ್ದಾರೆ ತಕ್ಷಣ ಅದನ್ನು ಕುಗ್ಗಿಸ್ಬೇಕು ಸರ್ ಅಂತ ಅಲ್ಲಿದೊಂದು ಬರ್ತೈತೆ ಎಲ್ಲಿ ಈ ಕಡೆ ಎಲ್ಲೋ ಎಲ್ಲೋ ಐತಿಲ್ಲ ಶಿವಾನಂದ ಸರ್ಕಲ್ ಬೆಲೆಲ್ಲೋ ಅಲ್ಲಿದೊಂದು ಸಂದೇಶ ನಿಮ್ಮ ಬಾಸುಗಳಿಗೆ ಬಂದ ತಕ್ಷಣ ನೀವು ಏನು ಮಾಡ್ತೀರಿ ಬೆಳಗ್ಗೆ ಚೆನ್ನಾಗಿ ತೋರಿಸ್ತೀರಿ ಯತ್ನಾಳ ಭಾರಿ ಮಾತಾಡಿದ್ರು ಮಧ್ಯಾಹ್ನ ನಾಲಿಗೆ ಬಿಟ್ಟ ಹರಿಗೆಟ ಯತ್ನಾಳ ಸಾಯಂಕಾಲ ವಿವಾದಾತ್ಮಕ ಹೇಳಿ ಯತ್ನಾಳ ಹೆಂಗೆ ಹೆಂಗೆ ಸಾಯಂಕಾಲ ಆಗ್ತದೆ ಸಂಜೆ ಮುಂದೊಂದು ಒಂದು ಎಪಿಸೋಡ್ ಮಾಡ್ತೀನಿ ಇಂಥ ಮುಖ್ಯಮಂತ್ರಿ ನೋಡಿಲ್ಲ ಇಂಥ ಧೀಮಂತ ಹುಲಿ ನೋಡಿಲ್ಲ